ಸ್ನೇಹಿತರೆ, ಈಗ ಹವಾಮಾನ ವೈಪರೀತ್ಯದಿಂದಾಗಿ ಎಲ್ಲೆಡೆ ನೆಗಡಿ, ಕೆಮ್ಮು, ಜ್ವರ ಇತ್ಯಾದಿಗಳಿಂದ ಜನರು ಬಳಲುತ್ತಿದ್ದಾರೆ. ಇಂತಹ ಸಮಯದಲ್ಲಿ ಬಿಸಿ ಬಿಸಿಯಾಗಿ ಮನೆಯಲ್ಲಿಯೇ ಸಾರು ಮಾಡಿ ಉಪಶಮನ ಹೊಂದೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ನೀರನ್ನು ಕುದಿಯಲು ಇಡಿ. ಇದಕ್ಕೆ ನಾವು ಪುನರ್ಪುಳಿ ಅಥವಾ ಕೋಕಮ್ ಅಂತ ಬೇಸಿಗೆಯಲ್ಲಿ ಒಣಗಿಸಿಟ್ಟುಕೊಂಡಿರ್ತೀವಿ. ಅದನ್ನು ಚೆನ್ನಾಗಿ ತೊಳೆದು ಕುದಿಯುತ್ತಿರುವ ನೀರಿಗೆ ಹಾಕಿ ಕುದಿಯಲು ಬಿಡಬೇಕು. ಆಗ ಈ ಹುಳಿಸೊಪ್ಪು ಅಥವಾ ಕೋಕಮ್ನಲ್ಲಿರುವ ಹುಳಿ ಅಂಶ ಮತ್ತು ಔಷಧೀಯ ಅಂಶಗಳೆಲ್ಲ ಕುದಿಯುತ್ತಿರೋ ನೀರಿಗೆ ಬಿಟ್ಟುಕೊಳ್ಳುತ್ತೆ. ನೋಡಿ, ಚೆನ್ನಾಗಿ ಗುಲಾಬಿ ಬಣ್ಣವು ಬಂದಿರುತ್ತೆ. ಇದು ಚೆನ್ನಾಗಿ ಬೆಂದ ನಂತರ ಈ ಸಿಪ್ಪೆಯನ್ನು ತೆಗೆಯಬೇಕು. ಇಲ್ಲವಾದಲ್ಲಿ ನಾವು ಒಗ್ಗರಣೆ ಹಾಕಿದವಾಗ ಈ ಸಿಪ್ಪೆಯ ಒಳಗಡೆ ಎಲ್ಲ ಒಗ್ಗರಣೆಯಲ್ಲಿ ಹಾಕಿದ ಜೀರಿಗೆ ಇತ್ಯಾದಿಗಳು ಸೇರಿಕೊಂಡು ಬಿಡುತ್ತವೆ. ಹಾಗಾಗಿ ನಾವು ಈ ಸಿಪ್ಪೆಯನ್ನು ಸಾಕಷ್ಟು ಹುಳಿ ಅಂಶ ಬಿಟ್ಟ ನಂತರ ತೆಗೆಯಬೇಕು. ನೋಡಿ, ಈಗ ಈ ಹುಳಿಯಾದ ನೀರು ಸಿದ್ಧವಾಗಿದೆ. ಇದಕ್ಕೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲವನ್ನು ಹಾಕಬೇಕಾಗತ್ತೆ. ಇದು ಹುಳಿ ಅಂಶ ಇರುವುದರಿಂದ ಬೆಲ್ಲವೂ ಬೇಕೇ ಬೇಕಾಗುತ್ತೆ. ಇನ್ನು ಸಿಹಿ ತಿನ್ನದೇ ಇದ್ದವರು ಹುಳಿ ಜಾಸ್ತಿ ಬೇಡವೆಂದಾದರೆ ಸ್ವಲ್ಪವೇ ಈ ಕೋಕಮ್ ಸಿಪ್ಪೆಯನ್ನು ಹಾಕಿ ಕುದಿಯಲು ಇಡಬೇಕಾಗತ್ತೆ. ಉಪ್ಪು ಮತ್ತು ಬೆಲ್ಲ ಹಾಕಿದ ನಂತರ ಒಮ್ಮೆ ಚೆನ್ನಾಗಿ ಕುದಿಯಲು ಬಿಡಬೇಕು. ನಂತರ ನಾವು ಇದಕ್ಕೆ ಜೀರಿಗೆ ಮತ್ತು ಕಾಳು ಮೆಣಸನ್ನು ಜಜ್ಜಿ ಹಾಕಬೇಕು. ಒಗ್ಗರಣೆಗೂ ಜೀರಿಗೆಯನ್ನು ಹಾಕ್ತೀವಿ, ಆದರೆ ಹಸಿಯಾದ ಜೀರಿಗೆ ಮತ್ತು ಕಾಳು ಮೆಣಸನ್ನು ಹಾಕುವುದರಿಂದ ರುಚಿಯು ಇನ್ನಷ್ಟು ಜಾಸ್ತಿ ಆಗುತ್ತೆ ಮತ್ತು ಔಷಧೀಯ ಅಂಶ ಹೆಚ್ಚಿಗೆ ನಮ್ಮ ಹೊಟ್ಟೆಗೆ ಸೇರುತ್ತೆ. ನೋಡಿ, ಜೀರಿಗೆ ಮತ್ತು ಕಾಳು ಮೆಣಸನ್ನು ಸ್ವಲ್ಪ ಜಜ್ಜಿ ಈ ಕುದಿಯುತ್ತಿರುವ ಸಾರಿಗೆ ಹಾಕಿಕೊಳ್ಳಬೇಕು. ನಂತರ ತುಪ್ಪದಲ್ಲಿ ಜೀರಿಗೆಯ ಒಗ್ಗರಣೆಯನ್ನು ನಾವು ಸಿದ್ಧ ಮಾಡಿಕೊಳ್ಳಬೇಕು. ಇದಕ್ಕೆ ಬೆಳ್ಳುಳ್ಳಿ ಅಥವಾ ಈರುಳ್ಳಿಯನ್ನು ಸೇರಿಸಿ ಸಾರನ್ನು ಮಾಡಬಹುದು, ಆದರೆ ನಾನಿಲ್ಲಿ ಕೇವಲ ಜೀರಿಗೆಯನ್ನು ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ. ಬೇಕಿದ್ದರೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಸೇರಿಸಿದರೆ ಇನ್ನೂ ಔಷಧೀಯ ಅಂಶಗಳು ಜಾಸ್ತಿ ಆಗುತ್ತವೆ. ನೋಡಿ, ಒಂದು ಬಾಣಲೆಯಲ್ಲಿ ದೇಸಿ ತುಪ್ಪವನ್ನು ತೆಗೆದುಕೊಂಡು ಇದಕ್ಕೆ ಜೀರಿಗೆ, ಒಣಮೆಣಸಿನಕಾಯಿ, ಕರಿಬೇವನ್ನು ಹಾಕಿ ಒಗ್ಗರಣೆಯನ್ನು ಸಿದ್ಧಪಡಿಸಿಕೊಂಡು ಕುದಿಯುತ್ತಿರುವ ಸಾರಿಗೆ ಹಾಕಿದರೆ ಬಿಸಿ ಬಿಸಿಯಾದ ಹುಳಿ ಸೊಪ್ಪಿನ ಸಾರು ಅಥವಾ ಕೋಕಮ್ ಸಾರು ಸಿದ್ಧವಾಗುತ್ತೆ. ಈ ಸಾರನ್ನು ನಾವು ಶೀತ, ಜ್ವರ, ಕೆಮ್ಮು, ಪಿತ್ತ ಇತ್ಯಾದಿ ಆದವಾಗ ಆಗಾಗ ಸೇವಿಸ್ತಾ ಇದ್ದರೆ ಬೇಗನೆ ಕಡಿಮೆ ಆಗುತ್ತೆ. ಇದೊಂದು ಮನೆಮದ್ದು ಹೌದು, ಔಷಧೀಯ ಸಾರು ಹೌದು. ಈ ರೀತಿಯಾದ ಕೋಕಮ್ ಸಿಪ್ಪೆಯು ನಿಮ್ಮಲ್ಲಿ ಇದ್ದರೆ ಬಿಸಿ ಬಿಸಿಯಾಗಿ ಸಾರನ್ನು ಮಾಡಿಕೊಂಡು ಹಾಗೆಯೇ ಕುಡಿಯಬಹುದು ಅಥವಾ ಅನ್ನದೊಡನೆಯೂ ಸೇವಿಸಿಕೊಳ್ಳಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಬಗೆಗಿನ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮಗೆಲ್ಲ ಧನ್ಯವಾದಗಳು.